ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿ ಭಾವ ಜಗತ್ತು ಇದರ 74ನೆಯ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಬಂಧುಗಳೇ, ಕನ್ನಡ ಸಿನಿಮಾ ರಂಗ ಇರಬಹುದು, ಸುಗಮ ಸಂಗೀತದಲ್ಲಿರಬಹುದು, ಕನ್ನಡ ಭಾಷೆಯ ಶ್ರೀಮಂತಿಕೆಯನ್ನು ಹೇಳುವಂತಹ ಜೊತೆಗೆ ಅದರ ಇತಿಹಾಸವನ್ನು ಹೇಳುವಂತಹ ಹಲವಾರು ಕೃತಿಗಳು, ಸಾಹಿತ್ಯ, ಗೀತೆಗಳು ಬಂದಿವೆ. ಕನ್ನಡ ಸಿನಿಮಾ ರಂಗದಲ್ಲೂ ಕೂಡ ಸಾಕಷ್ಟು ಕನ್ನಡ ಭಾಷೆ ಬಗ್ಗೆ ಹೇಳುವಂತಹ ಗೀತೆಗಳು, ಸುಂದರವಾದ ಸುಶ್ರಾವ್ಯವಾದಂಥ ಗೀತೆಗಳು ಬಂದಿವೆ. ಅದರಲ್ಲಿ ಇವತ್ತಿನ ದಿವಸ ಒಂದು ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. 1982ನೇ ಇಸ್ವಿಯಲ್ಲಿ ತೆರೆ ಕಂಡಂತಹ ಚಲಿಸುವ ಮೋಡಗಳು. ಈ ಸಿನಿಮಾ ಸಾಕಷ್ಟು ಯಶಸ್ವಿ ಆಯಿತು. ಇದರ ಮುಖ್ಯ ಭೂಮಿಕೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್, ಅಂಬಿಕಾ, ಸರಿತಾ ಇವರೆಲ್ಲರೂ ಕೂಡ ನಟಿಸಿದ್ದಾರೆ. ಇದರಲ್ಲಿ ಬರುವಂತಹ ಮುಖ್ಯವಾದ ಗೀತೆಯನ್ನು ನಾವು ಆರಿಸಿಕೊಂಡಿದ್ದೇವೆ. ಅದೇ ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುಧೆಯೋ, ಕನ್ನಡ ಸವಿನುಡಿಯೋ. ಇದರ ಸಾಹಿತ್ಯವನ್ನು ಜಿ ಉದಯಶಂಕರ್ ತುಂಬ ಸುಂದರವಾಗಿ ರಚಿಸಿದ್ದಾರೆ. ಹಾಗೆ ಮೆಲೋಡಿ ಕಿಂಗ್ ಅಂತಲೇ ಹೆಸರುವಾಸಿಯಾದ ರಾಜನ್ ನಾಗೇಂದ್ರ ಅವರು ಇದರ ಸಂಗೀತ ಸಂಯೋಜನೆಯನ್ನು ಮಾಡಿದ್ದಾರೆ. ಬಹಳ ಸೊಗಸಾಗಿರೋಂಥ ಗೀತೆ ಇದು. ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುಧೆಯೋ, ಕನ್ನಡ ಸವಿನುಡಿಯೋ. ಜೇನು ಮತ್ತು ಹಾಲಿನ ಒಂದು ಕಾಂಬಿನೇಷನ್, ಅವೆರಡೂ ಸೇರಿದ ಹೇಗಿರುತ್ತೆ, ಆ ರೀತಿಯಲ್ಲಿ ಕನ್ನಡ ಭಾಷೆ ಇದೆ ಅಂತ ಹೇಳುವಂಥ ಕವಿಯ ಒಂದು ಭಾವನೆ, ಕಲ್ಪನೆ. ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುಧೆಯೋ, ಕನ್ನಡ ಸವಿನುಡಿಯೋ. ವಾಣಿಯ ವೀಣೆಯ ಸ್ವರಮಾಧುರ್ಯವು, ಸರಸ್ವತಿ ಮಾತೆ ನುಡಿಸುವಂಥ ವೀಣೆಯ ನಾದ ಮಾಧುರ್ಯ ಎಷ್ಟು ಸೊಗಸಾಗಿರುತ್ತೆ, ಆ ರೀತಿ ಕನ್ನಡ ಭಾಷೆಗಳ ಆಡುವಾಗ ಆ ಒಂದು ಮಾಧುರ್ಯ ಇರುತ್ತೆ ಅನ್ನುವಂತಹ ಒಂದು ಕಲ್ಪನೆ. ಇದರಲ್ಲಿ 2 ಹಂತವಾಗಿ ತಗೊಳ್ತಾರೆ ಜಿ ಉದಯಶಂಕರ್ ಅವರು. ದ ಬ್ಯೂಟಿ ಆಫ್ ದ ಲ್ಯಾಂಗ್ವೇಜ್, ಪದಗಳೇ ಹೇಗಿದೆ, ಭಾಷೆಯ ಚಂದ ಹೇಗಿದೆ, ಎಷ್ಟು ಸೊಗಸಿದೆ ಅಂತ ಹೇಳಿ ಒಂದು ಕಡೆ ತಗೊಂಡ್ರೆ, ಇನ್ನೊಂದು ಇದರ ಇತಿಹಾಸ, ಯಾರ್ಯಾರು ಈ ಒಂದು ಭಾಷೆಯನ್ನು ಬೆಳೆಸೋದಕ್ಕೆ ಕಾರಣಕರ್ತರಾದರು, ಯಾರ್ಯಾರು ಈ ಭಾಷೆಯನ್ನು ಬಳಸಿ ಬಹಳ ಒಂದು ಸಮೃದ್ಧಿ ಭಾಷೆಯನ್ನಾಗಿ ಮಾಡೋದು ಅಂತ ಹೇಳುವಂತಹ ಇನ್ನೊಂದು ಸಾಹಿತ್ಯದ ಮತ್ತೊಂದು ಹಂತ. ಅಂದರೆ 2 ಪಲ್ಲವಿಯಲ್ಲಿ ಚರಣ, 2 ಪಲ್ಲವಿ ಸಂಪೂರ್ಣ ಒಂದು ಚಿತ್ರಣವನ್ನು ಈ ಒಂದು ಹಾಡಿನಲ್ಲಿ ಕೊಡ್ತಾರೆ. ಸುಧೆಯೋ, ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರಮಾಧುರ್ಯವೋ, ಸುಮಧುರ ಸುಂದರ ನುಡಿಯೋ. 2ನೇ ಹಂತದಲ್ಲಿ ಕುಮಾರವ್ಯಾಸನ ಕಾವ್ಯದ ಚಂದ. ಕುಮಾರವ್ಯಾಸನ ಕಾವ್ಯಕ್ಕೆ ಯಾವುದಾದ್ರು ಸಾಟಿ ಇದೆಯಾ ಅಂತ ಹೇಳುವಂಥದ್ದು. ರಾಷ್ಟ್ರಕವಿ ಕುವೆಂಪು ಅವರು ಒಂದು ಕಡೆ ಹೇಳ್ತಾರೆ, ಕುಮಾರವ್ಯಾಸ ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು ಅಂತ ಹೇಳಿ. ಅಂತಹ ಉತ್ಕೃಷ್ಟವಾದ ಸಾಹಿತ್ಯ ಕುಮಾರವ್ಯಾಸನದು. ಹಾಗೆ ಹೇಳ್ತಾ, ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಒಂದ, ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ. ದಾಸರ ಪದಗಳಲ್ಲಿ, ಶರಣರ ವಚನಗಳಲ್ಲಿ ಭಕ್ತಿಯೂ ಇದೆ, ಸಮಾಜ ಸುಧಾರಣೆಯ ಅಂಶಗಳು ಇವೆ. ಈ 2 ಸುಂದರತೆಯನ್ನು ಈ ಕನ್ನಡ ಭಾಷೆಯಲ್ಲಿ ಅವರು ಕಟ್ಟಿಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು. ಹಾಗೆ ರನ್ನ, ಪಂಪ ಎಲ್ಲರೂ ಕೂಡ ಹೇಗೆ ಈ ಒಂದು ಭಾಷೆಯನ್ನು ಬಳಸಿ ಎಂತಹ ಒಂದು ಸುಂದರವಾದ ರಚನೆಗಳನ್ನು ಕೊಟ್ಟಿದ್ದಾರೆ, ಎಂತಹ ಸುಂದರ ಸಾಹಿತ್ಯವನ್ನು ನೀಡಿದ್ದಾರೆ ಅಂತ ಹೇಳುವಂತೆ ಸಂಪೂರ್ಣ ಒಂದು ಹಾಡಿನಲ್ಲಿ ಬಹಳ ಸುಂದರವಾಗಿ ಆ ಚಿತ್ರಣವನ್ನು ಕಟ್ಟಿಕೊಟ್ಟಿದ್ದಾರೆ ಜಿ ಉದಯಶಂಕರ್ ಅವರು. ಇನ್ನು ರಾಜ್ಕುಮಾರ್ ಅವರು ಸ್ವತಃ ಈ ಗೀತೆಯನ್ನು ಸೊಗಸಾಗಿ ಹಾಡಿದ್ದಾರೆ. ಈಗ ಈ ಗೀತೆಯನ್ನು ಕೇಳೋಣ ಅಲ್ವಾ? ಶ್ರೀ ಸುನಿಲ್ ಈ ಗೀತೆಯನ್ನು ಈಗ ಹಾಡ್ತಿದ್ದಾರೆ, ಕೇಳೋಣ. ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುಧೆಯೋ, ಕನ್ನಡ ಸವಿನುಡಿಯೋ. ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುಧೆಯೋ, ಕನ್ನಡ ಸವಿನುಡಿಯೋ. ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ, ಸುಮಧುರ ಸುಂದರ ನುಡಿಯೋ. ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುಧೆಯೋ, ಕನ್ನಡ ಸವಿನುಡಿಯೋ.
ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ ದಪದ ವಿಸರಿ ಗಾಪದದ ಸರಿದಸ ಸವಿ ನುಡಿ ತಣ್ಣನೆ ಗಾಳಿಯ ಹಾಗೆ ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ ಸವಿ ನುಡಿ ತಣ್ಣನೆ ಗಾಳಿಯ ಹಾಗೆ ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ ಮಕ್ಕಳು ನುಡಿದರೆ ಸಕ್ಕರೆಯಂತೆ ಸಕ್ಕರೆ ನುಡಿಗಳು ಮುತ್ತುಗಳಂತೆ ಪ್ರೀತಿಯ ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ ಕುಮಾರವ್ಯಾಸನ ಕಾವ್ಯದ ಚಂದ ಕವಿ ಸರ್ವಜ್ಞನ ಪದಗಳ ಅಂದ ಕುಮಾರವ್ಯಾಸನ ಕಾವ್ಯದ ಚಂದ ಕವಿ ಸರ್ವಜ್ಞನ ಪದಗಳ ಅಂದ ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ ರನ್ನನು ರಚಿಸಿದ ಹುಣ್ಣಿನ ನುಡಿಯು ಹಂಪನು ಹಾಡಿದ ಚಿನ್ನದ ನುಡಿಯು ಕನ್ನಡ ತಾಯಿಯು ನೀಡಿದ ಬರವೋ ಸುಮಧುರ ಸುಂದರ ನುಡಿಯೋ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ ವಾಣಿಯ ವೀಣೆಯ ಸ್ವರ ಮಾಧುರ್ಯವ ಸುಮಧುರ ಸುಂದರ ನುಡಿಯೋ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ ಸುಧೆಯೋ ಕನ್ನಡ ಸವಿ ನುಡಿಯೋ. ಬಂಧುಗಳೇ, ಇದುವರೆಗೂ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ ಈ ಒಂದು ಗೀತೆಯನ್ನು ಕೇಳಿದ್ವಿ. ನಾಳೆ ಮತ್ತೆ ಹೊಸ ಗೀತೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.